ಸ್ನೇಹಿತರೆ, ಕನ್ನಡ ಗೋಲ್ಡನ್ ಫ್ಯಾಕ್ಟ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಹೇಳಿದ್ನಲ್ಲ, ಈಗ ಗ್ರೌಂಡ್ ಲೆವೆಲಲ್ಲಿರುವಂಥ ರಸ್ತೆ ಇದ್ದರೆ, ರಸ್ತೆನ ಗ್ರೌಂಡ್ ಲೆವೆಲಲ್ಲೇ ಮಾಡಿದರೆ 2 ರೂಪಾಯಿ 50 ಪೈಸೆ, ಸ್ವಲ್ಪ ಎಲಿವೇಟೆಡ್ ಆಗಿ ಹೋದರೆ 3 ರೂಪಾಯಿ 85 ಪೈಸೆ. ಆ ಥರ ಒಟ್ಟು ಮೈಸೂರು ಟು ಬೆಂಗಳೂರು 118 ಕಿಲೋಮೀಟರ್ ಲೆಂತ್ ರಸ್ತೆ, 118 ಕಿಲೋಮೀಟರ್ ಲೆಂತ್ ರಸ್ತೆಗೆ ಈಗ ಅವರು 55 ಕಿಲೋಮೀಟ್ರಿಗೆ ಫಿಕ್ಸ್ ಮಾಡಿರುವಂಥದ್ದು 135 ರೂಪಾಯಿ. ಇನ್ನು ಉಳಿದ ರಸ್ತೆ, ಉಳಿದ ಎಷ್ಟು 55 ಕಿಲೋಮೀಟರ್ ಲೆಂತ್ ಏನಿದೆ, ಇನ್ನು 63 ಕಿಲೋಮೀಟರ್ ಲೆಂತ್ ರಸ್ತೆ ಏನಿದೆ, ಅದಕ್ಕೆ ನೀವು 2 ರೂಪಾಯಿ 50 ಪೈಸೆ ಅಂತ ಹಾಕಿದ್ರು 165 ರೂಪಾಯಿ ಆಗುತ್ತೆ. 2 ರೂಪಾಯಿ 50 ಪೈಸೆ ಅಂತ ಪ್ರಕಾರ ಲೆಕ್ಕ ಹಾಕಿದ್ರು 165 ರೂಪಾಯಿ ಆಗುತ್ತೆ. ಒಟ್ಟು ಮೈಸೂರು ಟು ಬೆಂಗಳೂರು 2 ಟೋರ್ಗೇಟ್ ಇರುತ್ತೆ, ಒಂದು ಬೂಕಿನ ಕೆರೆ ಹತ್ರ ಮಂಡ್ಯ ಜಿಲ್ಲೆ, ಇನ್ನೊಂದು ರಾಮನಗರ ಜಿಲ್ಲೆ ನಿಡಗಡದ ಹತ್ರ. ಎರಡು ಎಕ್ಸಿಟ್ ಪಾಯಿಂಟ್ ಅಂತ ಕರೀತಾರೆ. ಇಲ್ಲಿಂದ ಬೂಕನಕೆರೆ ಎಕ್ಸಿಟ್ ಪಾಯಿಂಟ್ಗೆ ಅವರು ಚಾರ್ಜ್ ಮಾಡುವಂಥದ್ದು 165 ರೂಪಾಯಿ. ಅದೇ ಥರ ನಿಡಗಟ್ಟ ಎಕ್ಸಿಟ್ ಪಾಯಿಂಟ್ಗೆ ಅವ್ರು ಹಾಕಿರುವಂಥದ್ದು 135. ಸೊ 135 ಪ್ಲಸ್ 165, 300 ರೂಪಾಯಿ ನಾವು ಒಂದು ಕಡೆ ಹೋಗುವಂಥದ್ದು ಕೊಡಬೇಕು. ಅದೇ ರೀತಿ ಆ ಕಡೆಯಿಂದ ವಾಪಸ್ ಬರಬೇಕಾದ್ರೆ ನಿಡಗಟ್ಟ ಎಕ್ಸಿಟ್ ಪಾಯಿಂಟ್ ಅಂತ ಹಾಕಿದ್ದಾರೆ, ಅದೇ ರೀತಿ ಬೂಕನಕೆರೆ ಎಕ್ಸಿಟ್ ಪಾಯಿಂಟ್ ಅಂತ ಹಾಕಿದ್ದಾರೆ. ಸೊ ಅಲ್ಲಿಂದ 135 ರೂಪಾಯಿ ಮತ್ತು 165 ರೂಪಾಯಿ, 300 ರೂಪಾಯಿ, 300 ಪ್ಲಸ್ 300, ಒಂದು ಸಾರಿ ಬೆಂಗಳೂರಿಗೆ ಹೋಗಿ ನೀವು ವಾಪಸ್ ಬರುವಂಥದ್ದಾದರೆ ಆ ರಸ್ತೆಯಲ್ಲಿ ಯು ಆರ್ ಸಪೋಸ್ ಟು ಪೇ 300 ರುಪೀಸ್. ಅದನ್ನೇ ನಾವು ಹೇಳಿದ ಹಿಂದೆ, ಇದು ತಾತ್ಕಾಲಿಕ. 300 ರುಪೀಸ್ ಅನ್ನುವಂಥದ್ದು ತಾತ್ಕಾಲಿಕ ಮಾತ್ರ. ಮುಂದಿನ ದಿನದಲ್ಲಿ ಜುಲೈ ನಂತರ ಅವರು ಒಟ್ಟು 118 ಕಿಲೋಮೀಟರ್ ಲೆಂತ್ ರಸ್ತೆಗೆ ಬರೀ 65 ಕಿಲೋಮೀಟರ್ ಲೆಂತ್ ರಸ್ತೆ ಮಾತ್ರ ಗ್ರೌಂಡ್ ಲೆವೆಲಲ್ಲಿ ಇರುವಂಥದ್ದು, ಬರೀ 65 ಕಿಲೋಮೀಟರ್ ಲೆಂತ್ ಮಾತ್ರ ಗ್ರೌಂಡ್ ಲೆವೆಲಲ್ಲಿ, ಇನ್ನು ಮಿಕ್ಕಿದ 55 ಕಿಲೋಮೀಟರ್ ಲೆಂತು ಎಲಿವೇಟೆಡ್ ಆಗಿದೆ. ಅಂದರೆ 1 ಅಡಿ ಗ್ರೌಂಡಿಂದ ಜಾಸ್ತಿ ಇದ್ರೂ ಅದಕ್ಕೆ ದೇ ವಿಲ್ ಚಾರ್ಜ್ 3 ರುಪೀಸ್ 85 ಪೈಸೆ. ಸೊ ಅದ್ರ ಪ್ರಕಾರ ಹೋದ ನೀವು, ಒಂದು ಸಾರಿ ಮೈಸೂರು ಟು ಬೆಂಗಳೂರು ಹೋದರೆ 400 ರೂಪಾಯಿ ತಗಲುತ್ತೆ. ನಾನು ಕ್ಯಾಲ್ಕುಲೇಟ್ ಮಾಡಿದ ಪ್ರಕಾರ ನಿಡಗಟ್ಟ ಎಂಡಿಂಗ್ ಎಕ್ಸಿಟ್ ಪಾಯಿಂಟಲ್ಲಿ 215 ರೂಪಾಯಿ, ಅಂದರೆ ಬೆಂಗಳೂರಿಂದ ನಿಡಗಟ್ಟದವರೆಗೂ 215. ಅದೇ ಥರ ನಿಡಗಟ್ಟದಿಂದ ಬೂಕಿನಕೆರೆವರೆಗೂ ಯು ಆರ್ ಸಪೋಸ್ ಟು ಪೇ 250. ಸೊ ಆಲ್ ಟುಗೆದರ್ ಯು ಹ್ಯಾವ್ ಟು ಪೇ 465 ರುಪೀಸ್. ನನಗಿರುವ ಮಾಹಿತಿ ಪ್ರಕಾರ ಜುಲೈ ತಿಂಗಳಿಂದ ನೀವು ಒಂದು ಸೈಡು 2 ಗೇಟ್ನಲ್ಲಿ ಕೊಡುವಂಥ ಹಣ 465 ರೂಪಾಯಿ. ಒಂದು ಸರಿ ಓಕೆ, ಮತ್ತೆ ವಾಪಸ್ ಬರೋಕ್ಕೆ 465 ರೂಪಾಯಿ, ಅಂದರೆ ಒಟ್ಟು ಎಷ್ಟಾಗುತ್ತೆ, 930 ರೂಪಾಯಿ ನೀವು ಕೊಡಬೇಕಾಗುತ್ತೆ. ಇದು ಸುಲಿಗೆ, ಇದಕ್ಕೆ ನಮ್ಮ ವಿರೋಧ ಇದೆ. ಯಾಕೆ ವಿರೋಧ? ನೀವು ಯಮುನಾ ಎಕ್ಸ್ಪ್ರೆಸ್ನ ಕಟ್ಟಿದ್ದು, ಒಟ್ಟಾರೆ ಈ ದೇಶಾದ್ಯಂತ 21 ಎಕ್ಸ್ಪ್ರೆಸ್ ಹೈವೇಗಳು ಮಾಡಿದ್ದೀರಿ. ಎಕ್ಸ್ಪ್ರೆಸ್ ಹೈವೇಗಳನ್ನು 21 ಇದ್ದಾವೆ ದೇಶಾದ್ಯಂತ. ನೀವು ಬೇರೆ ಕಡೆ, ನೀವು ಉದಾಹರಣೆಗೆ ಡೆಲ್ಲಿ ಟು ಆಗ್ರಾ, ಅದನ್ನು ದಟ್ ಈಸ್ ಕಾಲ್ಡ್ ಆಸ್ ಯಮುನಾ ಎಕ್ಸ್ಪ್ರೆಸ್ ಹೈವೇ, ಅಲ್ಲಿ ಎಷ್ಟು ಚಾರ್ಜ್ ಮಾಡ್ತಾ ಇದ್ದೀರಿ? ಅಲ್ಲಿ ಯು ಆರ್ ಚಾರ್ಜಿಂಗ್ ಓನ್ಲಿ 1 ರೂಪಾಯಿ 25 ಪೈಸೆ ಪರ್ ಕಿಲೋಮೀಟರ್, 1 ರೂಪಾಯಿ 25 ಪೈಸೆ ಚಾರ್ಜ್ ಮಾಡ್ತಾ ಇದ್ದೀರಿ. ಇಲ್ಲೇ ಯಾಕೆ ನೀವು 2 ರೂಪಾಯಿ 3 ರೂಪಾಯಿ 65 ಪೈಸೆ ಚಾರ್ಜ್ ಮಾಡ್ತೀರಿ? ಕರ್ನಾಟಕ ಜನತೆ ಬಿಟ್ಟು ಬಿದ್ದಾರಾ? ಕರ್ನಾಟಕದ ಜನತೆ ನೀವೇನು ಮಾಡಿದ್ರು ಮಾಡಿಸ್ಕೊಳ್ಳೋವಂಥದ್ದಕ್ಕೆ ಅವಕಾಶ ಇದೆಯಾ? ಅದಕ್ಕೆ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಡಿ ಕೆ ಶಿವಕುಮಾರ್ ಅವರು KPCC ಅಧ್ಯಕ್ಷರು ನೀಡಿರುವ ನಿರ್ದೇಶನದ ಮೇರೆಗೆ 11ನೇ ತಾರೀಕು ಮಾನ್ಯ ಪ್ರಧಾನಮಂತ್ರಿಗಳು ಉದ್ಘಾಟನೆ ಮಾಡುವಂಥದ್ದಕ್ಕೆ ಏನಕ್ಕೆ ಬರ್ತಾ ಇದ್ದಾರೆ, ಅದಕ್ಕೆ ನಾವು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ಜನಸಾಮಾನ್ಯರಿಗೆ ಕರೆ ಕೊಡ್ತಾ ಇದ್ದೀವಿ. ಅವತ್ತು ನೀವು ಶಾಂತಿಯುತವಾಗಿ ಕಪ್ಪು ಬಾಟ ತೋರಿಸುವಂಥದ್ದು ಇಲ್ಲ ಧರಣಿ ಮಾಡುವಂಥದ್ದು ಮಾಡಬೇಕು, ನಾವು ಮಾಡ್ತೀವಿ ಮೈಸೂರಲ್ಲಿ 11ನೇ ತಾರೀಕು. ಉದ್ದೇಶ ಇಷ್ಟೇ, ಎಕ್ಸ್ಪ್ರೆಸ್ ಹೈವೇಗೆ ನಮ್ಮ ವಿರೋಧ ಇಲ್ಲ, ಎಕ್ಸ್ಪ್ರೆಸ್ ವೇ ಕಾರ್ಯಕ್ರಮ ಕಾರ್ಯಯೋಜನೆ ತಗೊಂಬಂದಿದ್ದೇ ನಾವು. ಇದಿಷ್ಟು ಕೂಡ ಲಕ್ಷ್ಮಣ್ ರವರು ಮೈಸೂರು ಹಾಗೂ ಬೆಂಗಳೂರು ನಡುವೆ ಇರುವಂತಹ ಎಕ್ಸ್ಪ್ರೆಸ್ ವೇ ಬಗ್ಗೆ ಆಡಿದ ಮಾತುಗಳಾಗಿದೆ. ಇದೇ ವೇಳೆ ಮೈಸೂರು ಹಾಗೂ ಬೆಂಗಳೂರು ಎಕ್ಸ್ಪ್ರೆಸ್ ವೇ ಸಂಚರಿಸುವ ವಾಹನ ಸವಾರರಿಗೆ ಸಿಹಿ ಸುದ್ದಿಯೊಂದು ಸಿಕ್ಕಿದೆ. ನಾಳೆ ಬೆಳಿಗ್ಗೆ 8 ಗಂಟೆಯಿಂದ ಸಂಗ್ರಹವಾಗಬೇಕಿದ್ದ ಟೋಲ್ ಸಾರ್ವಜನಿಕರ ವಲಯದಿಂದ ತೀವ್ರ ವಿರೋಧ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಟೋಲ್ ಸಂಗ್ರಹವನ್ನು ಮುಂದೂಡಲಾಗಿದೆ. ಏನೇ ಆದರೂ ಕಾಮಗಾರಿಯೇ ಮುಗಿಯದೆ ಟೋಲ್ ಕಟ್ಟುವ ಹಣೆ ಬರಹ ನಮ್ಮ ದುರ್ವಿಧಿಯೇ ಸರಿ. ಈ ಕುರಿತಂತೆ ಟ್ವೀಟ್ ಮಾಡಿ ಮಾಹಿತಿ ಹಂಚಿಕೊಂಡಿರುವ ಕೊಡಗು ಮೈಸೂರು ಸಂಸದ ಪ್ರತಾಪ್ ಸಿಂಹ ಅವರು, ಸರ್ವಿಸ್ ರಸ್ತೆಗಳು ಪೂರ್ಣಗೊಳ್ಳುವವರೆಗೂ ಟೋಲ್ ಸಂಗ್ರಹ ಮಾಡುವುದನ್ನು ಮುಂದೂಡಲಾಗಿದೆ ಎಂದು ಬರೆದು ಟೋಲ್ ದರದ ಪಟ್ಟಿಯ ಫೋಟೋವನ್ನು ಟ್ವೀಟ್ ಮಾಡಿದ್ದರು. ಆದರೆ ಕೆಲ ಸಮಯದ ಬಳಿಕ ತಮ್ಮ ಟ್ವೀಟ್ ಡಿಲೀಟ್ ಮಾಡಿದ ಸಂಸದರು, ಅಧಿಕೃತ ಟೋಲ್ ಬೆಲೆಯ ಪಟ್ಟಿಯನ್ನು ಪಡೆದುಕೊಂಡು ಶೀಘ್ರದಲ್ಲೇ ಮಾಹಿತಿ ನೀಡುತ್ತೇನೆ ಎಂದು ಮತ್ತೊಂದು ಟ್ವೀಟ್ ಮಾಡಿದ್ದಾರೆ. ಪ್ರತಾಪ್ ಸಿಂಹರವರ ಟ್ವೀಟ್ಗೆ ಪ್ರತಿಕ್ರಿಯೆ ನೀಡಿರುವಂತಹ ಸಾರ್ವಜನಿಕರು, ಕಾಮಗಾರಿ ಸಂಪೂರ್ಣ ಆಗುವವರೆಗೂ ಟೋಲ್ ಸಂಗ್ರಹಕ್ಕೆ ಮುಂದಾಗಬೇಡಿ ಎಂದು ಹೇಳಿದ್ದಾರೆ. ಇನ್ನು ಕೆಲವರು ಮೊದಲು ಸರ್ವಿಸ್ ರಸ್ತೆಯನ್ನು ಸರಿ ಮಾಡಿ ಆಮೇಲೆ ಟೋಲ್ ಸಂಗ್ರಹ ಮಾಡಿ ಎಂದು ಹೇಳಿದ್ದಾರೆ.
ಒಂದು ಕಿಲೋಮೀಟರ್ಗೆ 2.45 ರೂಪಾಯಿ ನಿಗದಿ ಮಾಡಿದ್ದಾರೆ. ಸಾಮಾನ್ಯ ಜನರು ಎಲ್ಲಿಂದ ಹಣ ಪಾವತಿ ಮಾಡಬೇಕು? ಇದರಿಂದ ಜನರಿಗೆ ಅನುಕೂಲಕ್ಕಿಂತ ತೊಂದರೆ ಹೆಚ್ಚಾಗುತ್ತದೆ ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ. ಇದಕ್ಕೂ ಮುನ್ನ ಫೆಬ್ರವರಿ 28ರಿಂದಲೇ ದಶಪಥ ಹೆದ್ದಾರಿಗೆ ಪ್ರಯಾಣಿಸುವ ಪ್ರಯಾಣಿಕರು ಟೋಲ್ ಪಾವತಿ ಮಾಡಬೇಕು. ಅಲ್ಲದೆ ಇದರಲ್ಲಿ 2 ಪಥಗಳ ಸರ್ವಿಸ್ ರಸ್ತೆಯಲ್ಲಿ ಪ್ರಯಾಣಿಸುವ ಪ್ರಯಾಣಿಕರು ಟೋಲ್ ಹಣ ಪಾವತಿ ಮಾಡಬೇಕಿಂದಲೇ ಎಂದು ಸೂಚಿಸಲಾಗಿತ್ತು. ಹೆದ್ದಾರಿಯ ಟೋಲ್ ದರ ಕನಿಷ್ಠ 135 ರೂಪಾಯಿ, ಸ್ಥಳೀಯ ವಾಹನಗಳಿಗೆ 70 ರೂಪಾಯಿ ನಿಗದಿಪಡಿಸಲಾಗಿತ್ತು. ಕಾರು, ಜೀಪು ಮತ್ತು ವ್ಯಾನ್ ಹೊಂದಿದ್ದರೆ ಏಕಮುಖ ಸಂಚಾರಕ್ಕೆ 135 ರೂಪಾಯಿ ಪಾವತಿಸಬೇಕು. ಅದೇ ದಿನ ಮರಳಿ ಬರಲು 205 ರೂಪಾಯಿ ಪಾವತಿಸಬೇಕು. ಸ್ಥಳೀಯ ವಾಹನಗಳಿಗೆ 70 ರೂಪಾಯಿ ಆಗಿದೆ. ಒಂದು ತಿಂಗಳ 50 ಏಕಮುಖ ಸಂಚಾರದ ಪಾಸ್ಗೆ 4,525 ರೂಪಾಯಿ ನಿಗದಿ ಮಾಡಲಾಗಿದೆ. ಉಳಿದಂತೆ 4,425 ರೂಪಾಯಿಯಿಂದ ಆರಂಭವಾಗಿ 29,255 ರೂಪಾಯಿವರೆಗೂ ಹಲವು ಬಗೆಯ ತಿಂಗಳ ಪಾಸ್ಗಳು ಲಭ್ಯವಿರುತ್ತದೆ. ಒಟ್ಟಿನಲ್ಲಿ ಸಾಮಾನ್ಯ ಜನರು ತೆರಿಗೆ, GST ಎಲ್ಲವನ್ನೂ ಕಟ್ಟಿದರೂ ಸಹ ಕನಿಷ್ಠ ಪಕ್ಷ ಓಡಾಡುವ ರಸ್ತೆಯೂ ಸಹ ಉಚಿತವಲ್ಲದಿರುವುದು ನಮ್ಮ ದುರ್ದೈವ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಕನ್ನಡ ಗೋಲ್ಡನ್ ಫ್ಯಾಕ್ಟ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.